ಸೊ ನೋಡಿ ನೀರು ತುಂಬ ಕಡಿಮೆ ಆಗ್ಬಿಟ್ಟಿದೆ ಇವಾಗ. ಸೊ ಆ್ಯಕ್ಚುಲಿ ಸ್ನಾನ ಮಾಡೋದ ಅಂತ ಬಂದಿದ್ದೀವಿ. ಸೊ ನೀರು ಎಷ್ಟು ಕಡಿಮೆ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಕಡಿಮೆ ಆಗ್ಬಿಟ್ಟಿದೆ. ಲಾಸ್ಟ್ ಮೆಟ್ಲು ನೋಡಿ ಅದು. ಸೊ ಮೆಟ್ಲಿಗೆ ಇಳಿದೋಗ್ಬಿಟ್ಟಿದೆ ನೀರು. ಅಲ್ಲಿ ತುಂಬ ಗಲೀಜಿದೆ, ಕಾಣ್ತಾ ಇದೆ ನೆಲ ಎಲ್ಲ. ಅಲ್ಲಿ ನೋಡಿ, ಅಲ್ಲಿ ಸಿಕ್ಕಾಬಿಟ್ಟೆ ನೋಡಿ, ಹತ್ತತ್ರ ಬಂದ್ಬಿಟ್ಟಿದೆ ನೀರು. ಈ ಟೈಮಲ್ಲಿ ಸ್ವಲ್ಪ ಕಸಗಳು ಹಾಕ್ಬೇಡಿ, ಯಾಕೆ ನೋಡಿ ಎಷ್ಟು ಗಲೀಜು ಹಾಕಿದ್ದಾರೆ. ಬೇಸಿಗೆ ಕೂಡ ಸ್ಟಾರ್ಟ್ ಆಗಿಲ್ಲ ಇನ್ನೂ, ಆದರೂ ಕೂಡ ಇಷ್ಟೊಂದು ನೀರು ಡೌನ್ ಆಗಿಬಿಟ್ಟಿದೆ. ಸೊ ನೋಡಿ, ಫುಲ್ ಇರ್ತಿತ್ತು ಮೆಟ್ಲು ಗಂಟ. ತುಂಬ ಕಡಿಮೆ ಮಾಡಿದೆ ಹೊಳೆಯಲ್ಲಿ ನೀರು. ಸಿ ಲೆವೆಲ್ ಕಡಿಮೆ ಆಗಿರಲಿಲ್ಲ ಇಷ್ಟು ಬೇಗ. ಸಿಕ್ಕಾಪಟ್ಟೆ ಗಲೀಜು ಬಟ್ಟೆಗಳು ಮತ್ತು ನೀರಲ್ಲೇ ಜಾಸ್ತಿ ಇದ್ದಾವೆ. ಸೊ ಪ್ರತಿ ಸಲ ಹೇಳಿದ್ರು ಜನಗಳು ಕೇಳಲ್ಲ, ಯಾಕೆಂದರೆ ಶಬರಿಮಲೆ ಬಂದು ಎಲ್ಲ ನೋಡ್ರಿ ಅವಾಗ ಜಾಸ್ತಿ ಇರೋದು. ಮತ್ತು ಅದಾದರೆ ಜನಗಳು ಅಷ್ಟೇ, ಡೈಪರ್ಸ್ಗಳು ಮಕ್ಕಳದು ತುಂಬ ಗಲೀಜು ಮಾಡಿ ಹಾಕಿದ್ದಾರೆ ಎಲ್ಲ ಕಡೆ. ಎಷ್ಟು ಹೇಳೋದು ನೋಡಿ, ನೀರು ಕಡಿಮೆ ಮಾಡಿದಾಗಲೇ ಗೊತ್ತಾಗೋದು ಎಷ್ಟು ಗಲೀಜಿದೆ ಅಂದ್ಬಿಟ್ಟು. ನೋಡಿ ಇಲ್ಲಿ ಮೊನ್ನೆ ಕಾಣಿಸ್ತಾ ಇದೆ ಇಲ್ಲಿ. ಸೊ ನೋಡಿ ಎಷ್ಟು ಗಲೀಜಿದೆ ಇಲ್ಲಿ. ಸೊ ನೋಡಿ, ಹೊಳೆಯಲ್ಲಿ ಆ ಕಡೆ ಸೈಡ್ ಹೋಗಿದ್ವು ನೀರು ಸ್ನಾನ ಮಾಡೋಕ್ಕೆ, ಒಂಚೂರು ಚೆನ್ನಾಗಿಲ್ಲ. ಸೊ ನೀರಿದೆ, ಬಟ್ ನೀರು ತುಂಬ ಡೌನ್ ಆಗಿರುತ್ತೆ, ಮತ್ತು ಕಸ ತುಂಬ ಇದೆ, ಸಿಕ್ಕಾಬಿಟ್ಟೆ ಕಸ. ಸೊ ಈ ಸೈಡ್ ಬಂದಿದ್ದೀವಿ ನೋಡಿ, ಈ ಸೈಡು ಅಷ್ಟೇ, ಈ ಸೈಡ್ ಫುಲ್ ಬರ್ತೋಗ್ಬಿಟ್ಟಿದೆ ನೀರು. ಸೊ ಇಷ್ಟೊಂದು ಕಡಿಮೆ ಆಗಿರಲಿಲ್ಲ ಇಷ್ಟು ಬೇಗ. ಸೊ ನೋಡಿ ಅಲ್ಲಂತೂ ನೋಡಿ ಮಧ್ಯೆ ಬಂದ್ಬಿಟ್ಟಿದೆ. ಸೊ ನೋಡಿ ಮಣ್ಣು ಕಾಣ್ತಾ ಇದೆಲ್ಲ. ಇಲ್ಲೂ ಕೂಡ ಇಲ್ಲಿ ಆಚೆ ಆ ಕಡೆಯಿಂದ ಈ ಕಡೆ ನಡ್ಕೊಂಡೇ ಬಂದ್ಬಿಡ್ಬೋದು, ಆಗ ಆಗ್ಬಿಟ್ಟಿದೆ ನದಿ. ಸೊ ನೋಡಿ, ಸೊ ಆ ಸೈಡಿಂದ ಈ ಸೈಡ್ಗೆ ನಡ್ಕೊಂಡೇ ಬಂದ್ಬಿಡ್ಬೋದು, ಆಗಿದೆ ಇಲ್ಲಿ ಪೊಸಿಷನ್. ಫುಲ್ಲೆಲ್ಲ ಖಾಲಿ ನೀರು ಬಿಟ್ಟಿಲ್ವೋ ಇಲ್ಲ ಖಾಲಿ ಆಗಿಬಿಟ್ಟಿದೆಯೋ ಒಂದು ಗೊತ್ತಾಗ್ತಾಯಿಲ್ಲ. ನೆನ್ನೆ ಬೇರೆ ಮಳೆ ಬಂತು. ನೋಡಿ ಇಲ್ಲಿ ಸ್ವಲ್ಪ ಸ್ನಾನ ಮಾಡ್ಬೋದು. ನೋಡಿ ಇಲ್ಲಿ ಸ್ವಲ್ಪ ಚೆನ್ನಾಗಿದೆ, ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗೈತೆ ಫ್ರೆಂಡ್ಸ್, ಮಾಡ್ಬೋದು ಆದರೆ ಬೇಡ, ಹೋಗೋಣ. ಮಮ್ಮಿ ಒಬ್ಬಳೇ ಆಯಿತು, ಒಂದೇ ಐತೆ ಮಮ್ಮಿ ಒಂದೇ ಐತೆ, ಅದಕ್ಕೆ ಇಲ್ಲಿ ಮಾಡ್ಬೋದು. ಚಿಕ್ಕ ಆ ಕಡೆಯಿಂದ ಬರ್ಬೋದು, ಆದರೆ ಈಗ ನೋಡಿ ಎಷ್ಟು ಮಟ್ಟಿಗೆ ಖಾಲಿ ಆಗ್ಬಿಟ್ಟಿದೆ ನೀರು. ಓಲೆಲ್ಲ ಫುಲ್ ಮಣ್ಣು ಇದೇ ಆಗ್ಬಿಟ್ಟಿದೆ ಸುಮ್ಮನೆ. ಸೊ ನೋಡಿ ಇಲ್ಲ ಮೀನು ಹಿಡಿತಾವ್ರೆ. ಸರ್ ನೋಡ್ಕೊಂಡು ಬಾ ಹುಷಾರಾಗಿ. ಅಡ್ವೆಂಚರ್ ಮಾಡಿಸ್ತಾ ಇದ್ದೀನಿ ನನ್ನ ಮಕ್ಕನಿಗೆ. ಸೊ ನೋಡಿ ಕಪಿಲಾ ನದಿ ವ್ಯವಸ್ಥೆ ಈಗ ಆಗಿದೆ. ಗಲೀಜು ಎಲ್ಲಿ ನೋಡಿದ್ರೆ ಎಲ್ಲ ಕಸ ಎಲ್ಲ ಸಿಗಾಕೊಂಡು ಎಲ್ಲ ಬರ್ತೋಗ್ಬಿಟ್ಟಿದೆ ನೋಡಿ. ನಡೆ ಎಲ್ಲ ಸರಿ. ಸೊ ನೀರು ಬಂದರೆ ಇಲ್ಲಿ ಸಿಕ್ಕಾಪಟ್ಟೆ ಫುಲ್ಲಾಗಿ ನೀರು ಇರುತ್ತೆ. ಸೊ ಇವಾಗ ನೀರು ಕಡಿಮೆ ಆಗಿಬಿಟ್ಟಿದೆ ನೋಡಿ. ಚಿನ್ನ ಎಲ್ಲೋ ನಡೆ, ಬೇಡ ಎಲ್ಲ ಕಲ್ಲು ನೀರು ಇಷ್ಟ. ಸ್ವಲ್ಪ ಮಧ್ಯದಲ್ಲಿ ಮಾತ್ರ ಆಳ ಇದೆ ಅಷ್ಟೇ, ಅದು ಬಿಟ್ಟರೆ ನೋಡಿ ಕಂಪ್ಲೀಟಾಗಿ ಸೇತುವೆ ಬಿಡಿಜಿದ್ದು, ಬಿಡಿಸ್ ಕೆಳಗಡೆ ಈ ಥರ ಇದೆ. ಸೊ ನೋಡಿ ನಿಂತಿರೋದು ನಾವು ನದಿ ಮಧ್ಯ, ಫುಲ್ಲು ಬತ್ತೋಗ್ಬಿಟ್ಟಿದೆ ನೀರು. ಸೊ ಯಾವ ಕಡೆಯೂ ನೀರಿಲ್ಲ. ಸೊ ಇಲ್ಲಿ ಸ್ನಾನ ಮಾಡೋಣ ಬಂದು, ಸೊ ಇಲ್ಲೂ ನೀರಿಲ್ಲ. ಮಕ್ಳುಗಳಿಗೆ ಸ್ನಾನ ಮಾಡಿಸ್ಬೇಕು ಅಂತ ಕರ್ಕೊಬಂದೆ. ಸೊ ಹೊಳೆ ಹತ್ರ ಅಂತೂ ನೋಡೋಕ್ಕೆ ಐತಿಲ್ಲ, ನೀರು ಆಗೈತೆ. ಸೊ ಇಲ್ಲೂ ಅಷ್ಟೇ ಕೂಡ ನೀರು ನಿಂತೋಗಿರೋದ್ರಿಂದ ಎಲ್ಲ ಬದಿ ನೀರು, ಕಾಲಿಟ್ಟರೆ ಸಾಕು ಆಚೆ ಬರುತ್ತೆ. ಸೊ ಮಳೆ ಬರೋ ಗಂಟ ಕಷ್ಟ ಸ್ವಲ್ಪ. ಈಗ ಇಷ್ಟೊಂದು ಬತ್ತೋಗಿದೆ. ಸೊ ಗೊತ್ತಿಲ್ಲ, ಇನ್ನು ಬೇಸಿಗೆ ತುಂಬ ಬೇಸಿಗೆ ಆಗಿಬಿಟ್ರೆ ಏನಾಗುತ್ತೆ ಏನೋ ಅಂತ. ಸೊ ಅಷ್ಟೊಂದು ಡೆಲ್ ಆಗ್ಬಿಟ್ಟಿದೆ ನೀರು. ಸೊ ನೋಡಿ ಇಲ್ಲಿ ಯಾವ ರೇಂಜ್ ಖಾಲಿ ಆಗಿದೆ ನೀರು. ಸೊ ನೋಡಿ ಸೆಂಟ್ರಿಗೆ ಬಂದ್ಬಿಟ್ಟಿದೆ ನೀರೇ ಇಲ್ಲ, ಅಲ್ಲಲ್ಲೇ ಗ್ಯಾಪು. ಸೊ ಇವಾಗ ನಂಜನಗೂಡು ದೇವಸ್ಥಾನಕ್ಕೆ ಬರೋರು ಸ್ನಾನ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ನೀರು ಸ್ವಲ್ಪ ಗಲೀಜಿದೆ ಸಿಕ್ಕಾಬಿಟ್ಟೆ.
ಸೊ ನೋಡಿ ಇಲ್ಲಿ ಮಕ್ಕಳೆಲ್ಲ ಇಳಿತಾ ಇದ್ದಾರೆ, ಅಷ್ಟು ಆಳ ಇದೆ. ಸೊ ಆ್ಯಕ್ಚುಲಿ ಅಂದರೆ ನೀರಿದೆ, ಬಟ್ ಏನಂದರೆ ನೀರಲ್ಲಿ ಕಾಲು ಹಾಕ್ರೆ ಬದಿ ಈ ಥರ ಎಲ್ಲ ಆಚೆ ಬಂದ್ಬಿಡುತ್ತೆ. ಸೊ ಅಲ್ಲಂತೂ ತುಂಬ ಕಂಪ್ಲೀಟಾಗಿ ಇಳಿದೋಗ್ಬಿಟ್ಟಿದೆ ನೀರು ಆ ಸೈಡು. ಸೊ ಆ ಸೈಡ್ ಸ್ವಲ್ಪ ಕಷ್ಟ ಇದೆ. ಸೊ ಈ ಸಲ ಬರೋರು ನೋಡ್ಕೊಂಡು ಬನ್ನಿ.